finishes off in style. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶ್ರೀರಾಮ್. ಮಹೇಂದ್ರ ಸಿಂಗ್ ಧೋನಿ ಭಾರತ ತಂಡ ಕಂಡ ಸರ್ವಕಾಲಿಕ ಶ್ರೇಷ್ಠ ಕ್ಯಾಪ್ಟನ್ ಧೋನಿ. ನೋಡುತ್ತಲೇ ಶೂನ್ಯದಿಂದ ಶಿಖರಕ್ಕೇರಿದ ಕ್ಯಾಪ್ಟನ್ ಧೋನಿ. ಮಹೇಂದ್ರ ಸಿಂಗ್ ಧೋನಿ ಅವರು ಹಲವಾರು ಸಾಧನೆಗಳನ್ನ ಮಾಡಿದ್ದಾರೆ. ಮಹೇಂದ್ರ ಸಿಂಗ್ ಧೋನಿ ಮಾಡಿರುವಂತಹ ಸಾಧನೆಗಳು ಬೇರೆ ಯಾರು ಕ್ಯಾಪ್ಟನ್ಸ್ಗಳು ಮಾಡಲಾಗುವಂತ ಸಾಧನೆ ಅಂತಾನೂ ಹೇಳ್ಬೋದು. ಅಂತ ಸಾಧನೆಗಳನ್ನ ಸ್ವಲ್ಪ ನೋಡೋಣ ಬನ್ನಿ. 3 ICC ಟ್ರೋಫಿ ಅನ್ನು ಗೆದ್ದ ಭಾರತದ ಏಕೈಕ ಕ್ಯಾಪ್ಟನ್. 2007 T20 ವರ್ಲ್ಡ್ ಕಪ್ ತಮ್ಮ ಪ್ರಥಮ ಹೆಜ್ಜೆಯಲ್ಲೇ ಇಡೀ ವಿಶ್ವವನ್ನೇ ತಿರುಗಿ ನೋಡುವಂತೆ ಮಾಡಿರುವ ಕ್ಯಾಪ್ಟನ್ ಮಹೇಂದ್ರ ಸಿಂಗ್ ಧೋನಿ. 2007 ವರ್ಲ್ಡ್ ಕಪ್ ಅನ್ನು ಗೆಲ್ಲಿಸಿದ ಕ್ಯಾಪ್ಟನ್ ಮಹೇಂದ್ರ ಸಿಂಗ್ ಧೋನಿ. ನಂತರ 2011 ODI ವರ್ಲ್ಡ್ ಕಪ್ ಆ ವರ್ಷ ಭಾರತ ಮತ್ತು ಶ್ರೀಲಂಕಾದಲ್ಲಿ. ಆ ವರ್ಷ ಭಾರತ 28 ವರ್ಷಗಳ ಬಳಿಕ ವರ್ಲ್ಡ್ ಕಪ್ ಅನ್ನು ಎತ್ತಿ ಹಿಡಿಯುತ್ತೆ. ಫೈನಲ್ ಮ್ಯಾಚ್ ಅಲ್ಲಿ ಧೋನಿ ಆಡಿದಂಥ ಕ್ಯಾಪ್ಟನ್ಸ್ ಯಾರೂ ಮರೆಯಲಾಗದ ಕ್ಷಣಗಳು. 2013 ಚಾಂಪಿಯನ್ಸ್ ಟ್ರೋಫಿ ಇಂಗ್ಲೆಂಡ್ ನಲ್ಲಿ ನಡೆದಿರುತ್ತೆ. ಆ ವರ್ಷ ಫೈನಲ್ ಮ್ಯಾಚ್ ನಲ್ಲಿ ಕಡಿಮೆ ಸ್ಕೋರ್ ಅನ್ನ ಭಾರತ ತಂಡ ಡಿಫೆಂಡ್ ಮಾಡಿದಂತೂ ಅದ್ಭುತವಾಗಿತ್ತು. ಅತಿ ಹೆಚ್ಚು ಇಂಟರ್ನ್ಯಾಷನಲ್ ಮ್ಯಾಚ್ ಕ್ಯಾಪ್ಟನ್ ಮಹೇಂದ್ರ ಸಿಂಗ್ ಧೋನಿ. ಮಹೇಂದ್ರ ಸಿಂಗ್ ಧೋನಿ ತಮ್ಮ ಕ್ರಿಕೆಟ್ ಕರಿಯರ್ ನಲ್ಲಿ ಒಟ್ಟು 331 ಇಂಟರ್ನ್ಯಾಷನಲ್ ಪಂದ್ಯಗಳಿಗೆ ಕ್ಯಾಪ್ಟನ್ ಆಗಿದ್ದಾರೆ. ಅದರಲ್ಲಿ 199 ಒನ್ ಡೇ, 72 T20 ಹಾಗೂ 60 ಟೆಸ್ಟ್ ನಲ್ಲಿ ಕ್ಯಾಪ್ಟನ್ ಮಾಡಿದ್ದಾರೆ. ಇದರ ನಂತರ ಆಸ್ಟ್ರೇಲಿಯಾದ ರಿಕಿ ಪಾಂಟಿಂಗ್ ಅವರು 324 ಪಂದ್ಯಗಳಿಗೆ ಕ್ಯಾಪ್ಟನ್ ಆಗಿದ್ದಾರೆ. ಧೋನಿ ಪ್ರಥಮ ಸ್ಥಾನದಲ್ಲಿದ್ರೆ ರಿಕಿ ಪಾಂಟಿಂಗ್ 2ನೇ ಸ್ಥಾನದಲ್ಲಿದ್ದಾರೆ. ಹೆಚ್ಚು ಸ್ಟಂಪ್ಸ್ ಮಾಡಿದ ಭಾರತದ ವಿಕೆಟ್ ಕೀಪರ್. ಧೋನಿ ಎಂತಹ ಕೀಪರ್ ಎಂದು ಇಡೀ ವಿಶ್ವದ ಕ್ರಿಕೆಟ್ಗೆ ಗೊತ್ತಾಗಿದೆ. ಧೋನಿ ವಿಕೆಟ್ ಹಿಂದ್ಗಡೆ ತಮ್ಮ ಕೈ ಚಳಕ ತೋರ್ಸಕ್ ನಿಂತ್ರೆ ಬ್ಯಾಟ್ಸ್ಮನ್ಗಳು ಕ್ರೀಸ್ ಬಿಟ್ಟು ಈಚೆಗೆ ಹೋಗಲಿಕ್ಕೆ ಆಗಲ್ಲ. ಮಹೇಂದ್ರ ಸಿಂಗ್ ಧೋನಿ ಅವರು 123 ಸ್ಟಂಪಿಂಗ್ ಮಾಡಿದ್ದಾರೆ. ಇದಾದ ನಂತರ ಶ್ರೀಲಂಕಾದ ಕುಮಾರ್ ಸಂಗಕಾರ ಅವರು 99 ಸ್ಟಂಪಿಂಗ್ ಮಾಡಿದ್ದಾರೆ. ಟಾಪ್ 5 ಕ್ವಿಕೆಸ್ಟ್ ಸ್ಟಂಪಿಂಗ್ ನಲ್ಲಿ ಧೋನಿಯದೇ ಹೆಸರಿದೆ. 0.08 ಸೆಕೆಂಡ್ಗೆ ಸ್ಟಂಪ್ ಮಾಡಿದ ಧೋನಿಯ ಸ್ಟಂಪಿಂಗ್ ವಿಶ್ವದಲ್ಲೇ ಫಾಸ್ಟೆಸ್ಟ್ ಸ್ಟಂಪಿಂಗ್ ಆಗಿದೆ. Little bit of turn there and quick as a flash. Not quick enough for Dhoni. Little bit of turn there and quick as a flash. ಧೋನಿ ನಾಟ್ ಔಟ್. ಕ್ರಿಕೆಟ್ ಕರಿಯರ್ ನಲ್ಲಿ ಅತಿ ಹೆಚ್ಚು ಬಾರಿ ನಾಟ್ ಔಟ್ ಆಗಿ ಉಳಿದಿರೋ ಪಟ್ಟಿಯಲ್ಲಿ ಧೋನಿ ಮೊದಲನೇ ಸ್ಥಾನದಲ್ಲಿದ್ದಾರೆ. ಧೋನಿ ಸ್ಕ್ರೀಸ್ ನಲ್ಲಿ ಇತ್ತು ಅಂತಂದ್ರೆ ಎದುರಾಳಿ ತಂಡಗಳಿಗೆ ನಡುಕ ಶುರು ಆಗುತ್ತೆ. ಪಂದ್ಯವನ್ನ ಕೊನೆಯ ಕ್ಷಣದಲ್ಲಿ ಭಾರತದ ಕಡೆ ತಿರುಗಿಸುವ ಚಾಣಾಕ್ಷ ಬ್ಯಾಟ್ಸ್ಮನ್ ಧೋನಿ ತಮ್ಮ ಕ್ರಿಕೆಟ್ ಕರಿಯರ್ ನಲ್ಲಿ 84 ಬಾರಿ ನಾಟ್ ಔಟ್ ಆಗಿ ಉಳಿದಿದ್ದಾರೆ. ನಂತರ 72 ಬಾರಿ ನಾಟ್ ಔಟ್ ಆಗಿ ಉಳಿದಿರುವಂತಹ ಶಾನ್ ಪೋಲಕ್ ಅವರು 2ನೇ ಸ್ಥಾನದಲ್ಲಿದ್ದಾರೆ. ಧೋನಿ ತಮ್ಮ ಕೊನೆಯ ಪಂದ್ಯವನ್ನು ನಾಡಿದ್ದು 2019 ವರ್ಲ್ಡ್ ಕಪ್ ನ್ಯೂಜಿಲೆಂಡ್ ನ ಎದುರಿಗೆ. ಕೊನೆಯ ವರ್ಲ್ಡ್ ಕಪ್ ಪಂದ್ಯದಲ್ಲಿ ಧೋನಿ ರನ್ಔಟ್ ಆಗ್ತಾರೆ. ಆಶ್ಚರ್ಯ ಏನಂದ್ರೆ ಧೋನಿ ತಮ್ಮ ಕರಿಯರ್ ಶುರು ಮಾಡಿದ್ದು ರನ್ಔಟ್ ಇಂದ, ತಮ್ಮ ಕರಿಯರ್ ನ ಎಂಡ್ ಮಾಡಿದ್ದು ಕೂಡ ರನ್ಔಟ್ ಇಂದಾನೆ. ಅದಾದ ಬಳಿಕ ಧೋನಿ ಬ್ಲೂ ಜರ್ಸಿಯಲ್ಲಿ ಕಾಣಿಸ್ಕೊಳ್ಳಲ್ಲ ಅಂತ ನಿವೃತ್ತಿ ಘೋಷಣೆ ಮಾಡ್ತಾರೆ. ಮಹೇಂದ್ರ ಸಿಂಗ್ ಧೋನಿ ಭಾರತ ತಂಡದ ಟೆಸ್ಟ್ ಕ್ರಿಕೆಟ್ ಅನ್ನು ನಂಬರ್ 1 ಸ್ಥಾನಕ್ಕೆ ಏರಿಸಿದ ಕ್ಯಾಪ್ಟನ್. ಹಲವಾರು ದಿನಗಳ ತನಕ ಭಾರತ ಕ್ರಿಕೆಟ್ ತಂಡ ನಂಬರ್ 1 ಅಲ್ಲಿ ಧೋನಿಯ ಕ್ಯಾಪ್ಟನ್ಸಿಯಲ್ಲೇ ಇರುತ್ತೆ. ಮಹೇಂದ್ರ ಸಿಂಗ್ ಧೋನಿ ಅವರು ರಾಂಚಿ ಎಂಬ ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿ ಇಂಡಿಯನ್ ಕ್ರಿಕೆಟ್ ಟೀಮ್ ಅನ್ನೋ ಕಡೆಗೆ ಪ್ರಪಂಚದ ಎಲ್ಲಾ ಕಣ್ಣುಗಳನ್ನು ತಿರುಗಿಸಿದ ಒಬ್ಬ ಯಶಸ್ವಿ ಶ್ರೇಷ್ಠ ಕ್ಯಾಪ್ಟನ್ ಆಗಿದ್ದಾರೆ. ಮಹೇಂದ್ರ ಸಿಂಗ್ ಧೋನಿ ಅವರು ಇಂದು ನಮ್ಮ ಮುಂದೆ ಬ್ಲೂ ಜರ್ಸಿಯಲ್ಲಿ ಆಡದೇ ಇರಬಹುದು. ಇಂಡಿಯನ್ ಪ್ರೀಮಿಯರ್ ಲೀಗ್ ನಲ್ಲಿ ತಮ್ಮ ಆಟವನ್ನು ಕಂಟಿನ್ಯೂ ಮಾಡ್ತಿದ್ದಾರೆ. ಧೋನಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ನಾಯಕರಾಗಿ ಉಳಿದಿದ್ದಾರೆ. ಚೆನ್ನೈ ಸೂಪರ್ ಕಿಂಗ್ಸ್ ತಂಡ IPL ನಲ್ಲಿ ಬಹಳ ಯಶಸ್ವಿ ತಂಡಗಳಲ್ಲಿ ಒಂದು. ಚೆನ್ನೈ ಸೂಪರ್ ಕಿಂಗ್ಸ್ 4 ಟ್ರೋಫಿಯನ್ನು ಧೋನಿಯ ಕ್ಯಾಪ್ಟನ್ಸಿಯಲ್ಲೇ ಗೆದ್ದಿದೆ. ಹಾಗೂ ಚೆನ್ನೈ ಸೂಪರ್ ಕಿಂಗ್ಸ್ ಮೊದಲನೆಯಿಂದ ಇಲ್ಲಿಯ ತನಕ ಧೋನಿಯೇ ಲೀಡ್ ಮಾಡ್ತಿದ್ದಾರೆ. ಸ್ವಲ್ಪ ಅವಧಿಗಳ ಕಾಲಕ್ಕೆ ಜಡೇಜಾ ಅವರು ಲೀಡ್ ಮಾಡಿದ್ರು. ಅದಾದ ನಂತರ ಧೋನಿ ಮತ್ತೆ ಕ್ಯಾಪ್ಟನ್ಸಿಗೆ ಬಂದರು. ಅಕ್ಟೋಬರ್ 2021 ಧೋನಿ ಭಾರತ ಕ್ರಿಕೆಟ್ ತಂಡಕ್ಕೆ ಮೆಂಟರ್ ಆಗಿ ಬರ್ತಾರೆ. T20 ವರ್ಲ್ಡ್ ಕಪ್ ಸೀರೀಸ್ಗೆ ಮಾತ್ರ ಅವರು ಮೆಂಟರ್ ಆಗಿರ್ತಾರೆ. ಆದರೆ ಕ್ರಿಕೆಟ್ ಅಭಿಮಾನಿಗಳ ಆಸೆ ಏನಂತಂದ್ರೆ ಭಾರತ ಕ್ರಿಕೆಟ್ ತಂಡಕ್ಕೆ ಇವರು ಪರ್ಮನೆಂಟ್ ಆಗಿ ಮೆಂಟರ್ ಆಗಬೇಕೆಂದು. ಯಾಕಂದ್ರೆ ಭಾರತ ಕ್ರಿಕೆಟ್ ತಂಡದಲ್ಲಿರುವ ಯುವ ಪ್ರತಿಭೆಗಳಿಗೆ ಧೋನಿಯವರು ಮೆಂಟರ್ ಆದ್ರೆ ಭಾರತ ಕ್ರಿಕೆಟ್ ತಂಡ ಇನ್ನೂ ಹಲವಾರು ಸಾಧನೆಗಳನ್ನ ಬೇಗನೆ ಮಾಡ್ಬೋದಾಗಿದೆ. ಬಹಳ ಖುಷಿ ಕೊಡೋ ಸಂಗತಿ ಏನಂತಂದ್ರೆ ಭಾರತ ಕ್ರಿಕೆಟ್ ತಂಡದ ಸರ್ವಕಾಲಿಕ ಶ್ರೇಷ್ಠ ನಾಯಕ ಧೋನಿ ಅವರು ಚೆನ್ನೈ ಸೂಪರ್ ಕಿಂಗ್ಸ್ ತಂಡದಲ್ಲಿ ಇನ್ನೂ ಕ್ಯಾಪ್ಟನ್ ಆಗಿ ಆಡ್ತಾ ಇದ್ದಾರೆ ಮತ್ತು ಇನ್ನು ನೆಕ್ಸ್ಟ್ ವರ್ಷನೂ IPL ಆಡ್ತೀನಿ ಅಂತ ಹೇಳಿದ್ದಾರೆ. ಮಹೇಂದ್ರ ಸಿಂಗ್ ಧೋನಿ ಅವರು ನೋಡಿದ್ರೆ ಏನನ್ಸುತ್ತೆ ಅಂತಂದ್ರೆ ಏಜ್ ಇಸ್ ಜಸ್ಟ್ ಎ ನಂಬರ್ ಅಂತ ಅವರು ವರ್ಷ ಪ್ರೂವ್ ಮಾಡ್ತಾನೆ ಇದ್ದಾರೆ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಸುದ್ದಿ1. Finishes off in style.